ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಗೆ ಎಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಿದರೆ ಈಗಾಗಲೇ ಒಂದನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾರಿಗೆಲ್ಲ ಹಣ ಜಮಾ ಆಗಿಲ್ಲ ಅವರೆಲ್ಲರೂ ಕೂಡ ತಪ್ಪದೆ ಈ ವಿಡಿಯೋ ಅನ್ನ ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ. ಯಾಕೆ ಅಂದ್ರೆ ನೀವು ಅರ್ಜಿಯನ್ನ ಹಾಕಿದಾಗ ನೀವು ಅನ್ಕೊಂಡಿರ್ತೀರಾ, ಖಂಡಿತ ನಾನು ಅರ್ಜಿಯನ್ನ ಹಾಕಿದಾಗ ನಮ್ಗೆ ಯಶಸ್ವಿ ಆಗಿದೆ ಅಂತ ಮೆಸೇಜ್ ಬಂದಿದೆ, ಯಾಕೆ ಅಮೌಂಟ್ ಬಂದಿಲ್ಲ ಅಂತ ನಿಮ್ಗೆ ಗೊಂದಲ ಕೂಡ ಇರುತ್ತೆ. ಆದ್ರೆ ಕೆಲವೊಂದಿಷ್ಟು ನಿಮ್ಮ ರೇಷನ್ ಕಾರ್ಡ್ ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಕೂಡ ಈ ರೀತಿ ಏನಾದ್ರೂ ತಪ್ಪುಗಳಿದ್ರೆ ಖಂಡಿತ ನಿಮ್ಗೆ ಉಚಿತ 2000 ಹಣ ಬರೋದಿಲ್ಲ. ಈ ಕಾರಣಗಳಿಂದ ಕೂಡ ನಿಮ್ಗೆ 2000 ಹಣ ಬರದೇ ಇರಬಹುದು. ಸೊ ಯಾವ ಕಾರಣಗಳು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಸಾಧ್ಯವಾದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ 1,15,00,000 ಮೇಲ್ಪಟ್ಟು ಜನ ಅರ್ಜಿಯನ್ನ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನ ಮಹಿಳೆಯರಿಗೆ ಉಚಿತ 2000 ಹಣ ಬಂದಿದೆ. ಇನ್ನು ಕೆಲವರಿಗೆ ಸೊ SMS ಕೂಡ ಬರ್ದೇನು ಕೂಡ ಹಣ ಬಂದಿದೆ ಅಂತಾನೆ ಹೇಳ್ಬೋದು. ಯಾರೆಲ್ಲಿಗ ಉಚಿತ 2000 ಹಣ ಬಂದಿದೆ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೇನೆ ಯಾರಿಗೆಲ್ಲ ಬಂದಿಲ್ಲ ಸ್ನೇಹಿತರೆ, ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ಎರಡನ್ನ ನೋಡಿ, ಎರಡಲ್ಲೂ ಕೂಡ ಹೆಸರು ಒಂದೇ ಇರಬೇಕು. ನಿಮ್ಗೆ ಉಚಿತ ಹಣ ಬರದೇ ಇರೋಕೆ ಇದೊಂದು ಕಾರಣ ಆಗಿರ್ಬೋದು. ಯಾಕಂದ್ರೆ ಈಗ ಸರ್ಕಾರದಿಂದ ಎಲ್ಲರ ಮೊಬೈಲಿಗೂ DBT ಮುಖಾಂತರ ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾ ಇದಾರೆ ಬ್ಯಾಂಕ್ ಖಾತೆಗಳಿಂದ. ಈಗಾಗಲೇ ತುಂಬಾ ಜನರಿಗೆ ಉಚಿತ 2000 ಹಣ ಬಂದಿದೆ. ಕೆಲವರು ಜುಲೈ ತಿಂಗಳಲ್ಲಿ ಅರ್ಜಿಯನ್ನ ಹಾಕಿದ್ದಾರೆ, ಇನ್ನು ಕೆಲವರು ಆಗಸ್ಟ್ ತಿಂಗಳಲ್ಲೂ ಕೂಡ ಅರ್ಜಿಯನ್ನ ಹಾಕಿದ್ದಾರೆ. ಸೊ ಇನ್ನು ಕೆಲವರು ಜೂನ್ ತಿಂಗಳಲ್ಲೇ ಕೂಡ ಹೋಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಸೊ ಅವರಿಗೂ ಕೂಡ ಇನ್ನು ಹಣ ಬಂದಿಲ್ಲ ಅಂದ್ರೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಇನ್ನೂ ಕೂಡ ಹಣ ಬರದೇ ಇರೋರು ಇರ್ತಾರೋ ಅವರು ನಿಮ್ಮ ರೇಷನ್ ಕಾರ್ಡ್ ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಹೆಸರು ಒಂದೇ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಕಷ್ಟು ಜನರಿಗೆ ಏನಾಗಿದೆ ಅಂದ್ರೆ ರೇಷನ್ ಕಾರ್ಡ್ ಅಲ್ಲೇ ಬೇರೆ ಹೆಸರಿದೆ, ಹಾಗೇನೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲೂ ಕೂಡ ಬೇರೆ ಹೆಸರು ಇರುತ್ತೆ. ಯಾಕಂದ್ರೆ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಕೂಡ ನಿಮ್ಗೆ ಉಚಿತ 2000 ಹಣ ಬರೋದಿಲ್ಲ. ಇಲ್ಲಿ ಹೆಸರು ಬೇರೆ ಇತ್ತು ಅಥವಾ ರೇಷನ್ ಕಾರ್ಡ್ ಅಲ್ಲಿ ಹೆಸರು ಬೇರೆ ಇದ್ರೆ ಖಂಡಿತ ನಿಮ್ಗೆ ಉಚಿತ 2000 ಹಣ ಬರೋದಿಲ್ಲ ಸ್ನೇಹಿತರೆ. ಈ ಕಾರಣಗಳಿಂದ ಕೂಡ ನಿಮ್ಗೆ 2000 ಹಣ ಬರುವಂತದ್ದು ಡಿಲೇ ಆಗಿರ್ಬೋದು. ಹಾಗೇನೆ ಇನ್ನು ಕೆಲವೊಂದು ಏನಾಗಿದೆ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ಗೆ KYC ಮಾಡಿಸಿ ಅಂತ ಏನಾದ್ರೂ ಬರ್ತಾ ಇದ್ರೆ, ಸೊ ನೀವೇನಾದ್ರೂ ಮಾಡಿಸದೇ ಇದ್ರೂ ಕೂಡ, ಯಾಕಂದ್ರೆ ಅಕ್ಕಿಯ ಹಣ BPL ಕಾರ್ಡ್ ಇದ್ರೂ ಕೂಡ ತುಂಬಾ ಜನಕ್ಕೆ ಅಕ್ಕಿ ಹಣ ಬರಲೇ ಇಲ್ಲ ಇನ್ನೂ ಕೂಡ. ಯಾಕಂದ್ರೆ ತುಂಬಾ ಜನಕ್ಕೆ KYC ಮಾಡಿಸ್ಬೇಕು ಅಂತ ಹೇಳಿದ ನಂತರ ಉಚಿತ ಅಕ್ಕಿ ಹಣ ಬಂತು ಅಂತಾನೆ ಹೇಳ್ಬೋದು. ಇನ್ನೂ ಕೆಲವರಿಗೆ ಇನ್ನೂ ಕೂಡ ಅಕ್ಕಿ ಹಣ ಬಂದಿಲ್ಲ. ಈ ಕಾರಣಗಳಿಂದ ಕೂಡ ನಿಮ್ಗೆ ಅಕ್ಕಿ ಹಣ ಬರಲಿಲ್ಲ. ಸೊ ಆ ಕಾರಣಕ್ಕೋಸ್ಕರನೇ ದಯವಿಟ್ಟು ನಿಮ್ಮ ರೇಷನ್ ಕಾರ್ಡ್ನ ಒಮ್ಮೆ ಚೆಕ್ ಮಾಡಿಸಿ. ನಿಮ್ಗೇನಾದ್ರೂ KYC ಮಾಡಿಸ್ಬೇಕಂತ ಇದ್ರೆ ದಯವಿಟ್ಟು ಹೋಗಿ KYC ಮಾಡಿಸಿ. ಅಥವಾ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಬೇರೆ ಹೆಸರು ಅಥವಾ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಬೇರೆ ಹೆಸರೇನಾದ್ರಿದ್ರೆ ದಯವಿಟ್ಟು ಹೋಗಿ ನೀವು ನಿಮ್ಮ ಸೇವಾ ಕೇಂದ್ರಗಳಿರತ್ತಲ್ವಾ, ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳು, ಸೊ ಬ್ಯಾಂಗ್ಳೂರ್ ಒಂದಾಗಿರ್ಬೋದು, ಕರ್ನಾಟಕ ಒಂದಾಗಿರ್ಬೋದು, ಬಾಪೂಜಿ ಸೆಂಟರ್ ಕೇಂದ್ರಗಳಾಗಿರ್ಬೋದು ಅಥವಾ ಗ್ರಾಮ ಒಂದಾಗಿರ್ಬೋದು, ಇಲ್ಲಿ ಹೋಗ್ಬಿಟ್ಟು ಸೊ ನಿಮ್ಮ ರೇಷನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ನ ತಿದ್ದುಪಡಿ ಮಾಡಿಸಬೇಕಾಗತ್ತೆ. ನೀವು ತಿದ್ದುಪಡಿಯನ್ನ ಮಾಡಿಸಿ ತದನಂತರ ಮತ್ತೆ ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಖಂಡಿತ ನಿಮ್ಗೆ ಉಚಿತ 2000 ಹಣ ಬರುತ್ತೆ. ಅಂದ್ರೆ ಯಾರ ಹೆಸರು ರೇಷನ್ ಕಾರ್ಡ್ ಅಲ್ಲಿ ಒಂದ್ ಹೆಸರಿದೆ, ಹಾಗೇನೆ ಆಧಾರ್ ಕಾರ್ಡ್ ಅಲ್ಲಿ ಒಂದ್ ಹೆಸರಿದೆ, ಚೇಂಜಸ್ ಇದೆ ಅಂದ್ರೆ ಬೇರೆ ಬೇರೆ ಇರೋದು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುವಂತದ್ದು, ಈ ರೀತಿ ಏನಾದ್ರು ಇದ್ರೆ ದಯವಿಟ್ಟು ನೀವು ಚೇಂಜಸ್ ನ ಮಾಡಿಸಲೇಬೇಕಾಗತ್ತೆ. ಹಾಗೆ ಇನ್ನು ಕೆಲವರಿಗೆ ಏನಾಗಿದೆ ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿ ಮನೆ ಯಜಮಾನಿಯ ಹೆಸರು ಫಸ್ಟ್ ಇದ್ರೆ ಮಾತ್ರ ಉಚಿತ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಆಗುವಂತದ್ದು ಅಂತ ಈಗಾಗಲೇ ತಿಳಿಸ್ಕೊಟ್ಟಿದ್ರು, ಎಲ್ಲರಿಗೂ ಕೂಡ ಗೊತ್ತಿದೆ. ಆದ್ರೆ ತುಂಬಾ ಜನ ರೇಷನ್ ಕಾರ್ಡ್ ಅಲ್ಲಿ ಇನ್ನೂ ಕೂಡ ಮನೆ ಯಜಮಾನಿ ಹೆಸರು ಫಸ್ಟ್ ಇಲ್ಲ, ಸೊ ಮನೆ ಯಜಮಾನನ ಹೆಸರು ಇರೋ ಕಾರಣದಿಂದ ಕೂಡ ನಿಮ್ಗೆ ಉಚಿತ 2000 ಹಣ ಬರುವಂತದ್ದು ಡಿಲೇ ಆಗಿದೆ. ಆ ರೀತಿ ಇದ್ದಾಗ ದಯವಿಟ್ಟು ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳನ್ನ ವಿಸಿಟ್ ಮಾಡಿ ತಿದ್ದುಪಡಿ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ತಿದ್ದುಪಡಿ ಮಾಡಿಸ್ಕೊಂಡ ನಂತರ ನೀವು ಮತ್ತೊಮ್ಮೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಏನ ರಾಂಗ್ ಆಗಿದ್ದು ಮತ್ತೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಆಗ ನಿಮ್ಗೆ ಉಚಿತ 2000 ಬರುತ್ತೆ. ನಿಮ್ಗೆ ಈಗ ಇನ್ನೊಂದೇನಂದ್ರೆ ರೇಷನ್ ಕಾರ್ಡ್ ಅಲ್ಲೂ ಕೂಡ ಹೆಸರು ಸರಿದೆ, ಆಧಾರ್ ಕಾರ್ಡ್ ಅಲ್ಲೂ ಕೂಡ ಹೆಸರು ಸರಿದೆ, ಆದ್ರೂ ನಮ್ಗೆ ಉಚಿತ 2000 ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಅನ್ನೋದನ್ನ ದಯವಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಯಾಕೆ ಅಂದ್ರೆ ತುಂಬಾ ಜನದು ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ, ಈ ಕಾರಣದಿಂದ ನಿಮ್ಗೆ ಉಚಿತ 2000 ಹಣ ಬರೋದಿಲ್ಲ.
ಲಿಂಕ್ ಆಗಿದ್ರೆ ಮಾತ್ರ ಉಚಿತ 2000 ಹಣ ದೊರೆಯುವಂತದ್ದು ಸ್ನೇಹಿತರೆ. ಸೊ ಎಲ್ಲದೂ ಕೂಡ ಕರೆಕ್ಟ್ ಇದೆ. ಉಚಿತ 2000 ಹಣ ಬರಲಿಕ್ಕೆ ಆಧಾರ್ ಕಾರ್ಡ್ ಕೂಡ ಲಿಂಕ್ ಆಗಿದೆ, ಹಾಗೇನೆ ಸೊ ನಿಮ್ಮ ಇ ಕೆವೈಸಿ ಕೂಡ ಆಗಿಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಎಲ್ಲಾ ಕೂಡ ಕರೆಕ್ಟ್ ಆಗಿದೆ. ಆದ್ರೂ ಕೂಡ ಹಣ ಬರಲಿಲ್ಲ ಅನ್ನೋರು ಯಾವುದೇ ರೀತಿಯಾಗಿ ಯೋಚನೆ ಮಾಡಬೇಡಿ ಸ್ನೇಹಿತರೆ. ಇನ್ನು 1 ಅಥವಾ 2 ಡೇಸ್ ಅಲ್ಲಿ ನಿಮ್ಮ ಖಾತೆಗೆ ಉಚಿತ 2000 ಹಣ ಜಮಾ ಆಗುತ್ತೆ. ಸೊ ಯಾಕೆ ಅಂದ್ರೆ ಸ್ವಲ್ಪ ಡಿಲೇ ಆಗಿರುತ್ತೆ ಬ್ಯಾಂಕ್ ಕಡೆಯಿಂದ, ಯಾಕೆಂದ್ರೆ ಒಂದು ದಿನಕ್ಕೆ ಇಷ್ಟೇ ಅಮೌಂಟ್ ಅಂತ ಟ್ರಾನ್ಸಾಕ್ಷನ್ ಮಾಡುವಂತ ಅವರಿಗೂ ಕೂಡ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇರುತ್ತಲ್ವಾ ಆ ಕಾರಣದಿಂದ. ಸೊ ದಯವಿಟ್ಟು ವೆಯ್ಟ್ ಮಾಡಿ, ಖಂಡಿತ ನಿಮ್ಮ ಖಾತೆಗೂ ಕೂಡ ಸೊ ಹಣ ಬರತ್ತೆ. ಎಲ್ಲದೂ ಕೂಡ ಸರಿ ಇದ್ರೆ ಖಂಡಿತವಾಗ್ಲೂ ನಿಮಗೂ ಕೂಡ ಉಚಿತ 2000 ಹಣ ಬರತ್ತೆ ಸ್ನೇಹಿತರೆ. ಈಗಾಗ್ಲೇ ತುಂಬಾ ಜನಕ್ಕೆ ಬರದೇ ಇದ್ದವರಿಗೂ ನಿನ್ನೆ ಕೂಡ ಬಂದಿದೆ, ಹಾಗೆ ಇವತ್ತು ಬೆಳಿಗ್ಗೆ ಕೂಡ ಕ್ರೆಡಿಟ್ ಆಗಿದೆ ಈ ಕಾರಣದಿಂದ. ಸೊ ಹಾಗೆ ಈಗ 2ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಆ ರಿಲೀಸ್ ಆಗಿ ನಿಮ್ಗೆ ಬಂದೇ ಇಲ್ಲ ಅಂದ್ರೂ ಕೂಡ 1ನೇ ಕಂತಿನ ಹಣ 2ನೇ ಕಂತಿನ ಹಣವನ್ನ ಒಟ್ಟಿಗೆ ಕೂಡ ಜಮಾ ಮಾಡ್ತಾರೆ ಸ್ನೇಹಿತರೆ. ಸೊ ನಿಮ್ಗೆ ಎಲ್ಲದೂ ಕೂಡ ಸರಿ ಇದೆಯಾ ಇಲ್ಲ ಅಂದ್ರೆ ದಯವಿಟ್ಟು ಒಮ್ಮೆ ಚೆಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಚೆಕ್ ಮಾಡಿ ಒಮ್ಮೆ ಕನ್ಫರ್ಮ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸಿದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.